ಸ್ನೇಹಿತರೆ, ಮದ್ಯಪಾನವನ್ನು ಸಂಪೂರ್ಣವಾಗಿ ನಿಲ್ಲಿಸಿದ ವ್ಯಕ್ತಿ ಕೂಡ ಕೆಲವೊಮ್ಮೆ ಮತ್ತೆ ಆ ಚಟಕ್ಕೆ ಬಲಿಯಾಗಬಹುದು. ಸುರೇಶ್ ಅವರು ಆಸ್ಪತ್ರೆಯಿಂದ ಹೊರಬಂದ ಮೇಲೆ ಮದ್ಯಪಾನವನ್ನು ಸಂಪೂರ್ಣವಾಗಿ ತ್ಯಜಿಸಿದ್ದಾರೆ. ಕಾಲಕಾಲಕ್ಕೆ ಔಷಧಿಯನ್ನು ಸೇವಿಸುತ್ತಿದ್ದಾರೆ. ತಿಂಗಳಿಗೊಮ್ಮೆ ವೈದ್ಯರನ್ನು ಭೇಟಿಯಾಗಿ ಸಲಹೆ ಪಡೆಯುತ್ತಿದ್ದಾರೆ. ಇದರಿಂದ ಅವರ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸಿದೆ. ಅವರು ಕುಟುಂಬದ ಸದಸ್ಯರ ಜೊತೆ ಸಂತೋಷವಾಗಿ ಕಾಲ ಕಳೆಯುತ್ತಿದ್ದಾರೆ. ಕಾಲ ಕಳೆದಂತೆ ಸುರೇಶ್ ಅವರ ನಡವಳಿಕೆಯಲ್ಲಿ ಬದಲಾವಣೆ ಕಂಡಿದೆ. ಒಂದು ದಿನ ಸ್ವಲ್ಪ ಕುಡಿದ ನನ್ನ ಕೈಲಿ ಕುಡಿದ ಇರಕ್ ಆಗಲ್ಲ, ನನಗೆ ಅಷ್ಟೊಂದು ಆತ್ಮವಿಶ್ವಾಸ ಇಲ್ಲ ಅನ್ಸುತ್ತೆ. ನಾನು ಕುಡಿತೀನಿ, ಅನ್ಯಾಯ ನಾಲ್ಕು ತಿಂಗಳು ವೇಸ್ಟ್ ಮಾಡ್ಕೊಂಡೆ, ಕುಡಿಯೋದು ಬಿಟ್ಟು ಏನು ಪ್ರಯೋಜನ ಇಲ್ಲ, ಕುಡಿತೀನಿ ಇನ್ಮೇಲೆ ಕುಡಿತೀನಿ ನಾನು.